We can't trust anybody in this world. ಲೋಕದಲ್ಲಿ ಎಲ್ಲರನ್ನು ನಂಬುವುದಕ್ಕೆ ಆಗುವುದಿಲ್ಲ. But then we can trust our God who is just. ಮತ್ತು ನ್ಯಾಯವುಳ್ಳ ದೇವರ ಮೇಲೆ ನಾವು ನಂಬಿಕೆ ಇಡಬಹುದು. Who loves justice. ಆತನು ನ್ಯಾಯವುಳ್ಳವನಾಗಿ ಪ್ರೀತಿಸುತ್ತಾನೆ. Lord, make them your people, Lord. ಕರ್ತನೇ, ನಿನ್ನ ಜನರಾಗಿ ಅವರನ್ನು ಮಾಡು. Make a covenant with your people, Lord. ನಿನ್ನ ಜನರೊಂದಿಗೆ ಕರ್ತನೇ ಒಡಂಬಡಿಕೆ ಮಾಡಿಕೋ. That you are going to be with them forever, Lord. ಕರ್ತನೇ, ಯಾವಾಗಲೂ ಅವರೊಂದಿಗೆ ಇರುತ್ತಿ ಎಂದು ಕರ್ತನೆ ಮಾಡಿಕೋ. Jesus is coming along with you. The Bible says our Lord is a just God. ಸತ್ಯವೇದವು ನಮಗೆ ಹೇಳುತ್ತದೆ ನಮ್ಮ ದೇವರು. In Isaiah 61:8 the Bible says, ಯೆಶಾಯ 61:8ನೇ ವಾಕ್ಯದಲ್ಲಿ ಸತ್ಯವೇದವು ಈ ರೀತಿಯಾಗಿ ನಮಗೆ ಹೇಳುತ್ತದೆ, I the Lord love justice. ಯೆಹೋವನೆಂಬ ನಾನು ನ್ಯಾಯವನ್ನು ಪ್ರೀತಿಸುತ್ತೇನೆ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ. I hate robbery and wrongdoing. ಕೊಳ್ಳೆಯನ್ನು ಅನ್ಯಾಯವನ್ನು ನಾನು ದ್ವೇಷಿಸುತ್ತೇನೆ. I will faithfully reward my people for their suffering and make an everlasting covenant with them. ಸತ್ಯಸಂಧತೆಯನ್ನು ಅನುಸರಿಸಿ ಇವರ ನಷ್ಟಕ್ಕೆ ಪ್ರತಿಫಲವನ್ನು ಕೊಟ್ಟು ಇವರೊಂದಿಗೆ ನಿತ್ಯವಾದ ಒಡಂಬಡಿಕೆಯನ್ನು ಮಾಡಿಕೊಳ್ಳುವೆನು ಎಂದು ಕರ್ತನು ನುಡಿಯುತ್ತಾನೆ. God loves justice. ದೇವರು ನ್ಯಾಯವನ್ನು ಪ್ರೀತಿಸುತ್ತಾರೆ. God loves the people who are living a righteous life. ನೀತಿಯ ಜೀವಿತ ಯಾರು ನಡೆಸುತ್ತಾರೋ ಅವರ ಕುರಿತಾಗಿ ದೇವರು ಅವರನ್ನು ಪ್ರೀತಿಸುತ್ತಾನೆ. God is a fair God. ನಮ್ಮ ದೇವರು ನ್ಯಾಯ ಉಳ್ಳ ದೇವರಾಗಿದ್ದಾನೆ. He knows how to reward the faithful and as well as punish those who sin against him. ಯಾರು ಆತನ ವಿರುದ್ಧವಾಗಿ ಪಾಪ ಮಾಡುತ್ತಾರೋ ಅವರಿಗೆ ಹೇಗೆ ಶಿಕ್ಷೆ ಕೊಡಬೇಕು ಮತ್ತು ನಂಬಿಗಸ್ತರಿಗೆ ಹೇಗೆ ಪ್ರತಿಫಲ ಕೊಡಬೇಕೆಂದು ಆತನಿಗೆ ಗೊತ್ತು. There is no favoritism with God. ದೇವರ ಬಳಿಯಲ್ಲಿ ಯಾವ ಪಕ್ಷಪಾತವೂ ಇಲ್ಲ. All are same in the eyes of God. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾಗಿದ್ದಾರೆ. We cannot take God for granted. ನಮ್ಮ ದೇವರ ಕುರಿತಾಗಿ ಹಗುರವಾಗಿ ತೆಗೆದುಕೊಳ್ಳಬಾರದು. My dear young people, ನನ್ನ ಯೌವನ ಪ್ರಿಯ ಮಕ್ಕಳೇ, don't ever say that let me enjoy this world as long as I am young. ನಾನು ಯೌವನಸ್ಥನಾಗಿರುವಾಗ ಈ ಲೋಕವನ್ನು ಎಷ್ಟು ಆನಂದಿಸಬೇಕು ಅಷ್ಟು ಆನಂದಿಸುತ್ತೇನೆ ಎಂದು ಹೇಳಬೇಡಿರಿ. Let me go to God after I become old. ನಾನು ಮುದುಕನಾದ ಮೇಲೆ ದೇವರ ಬಳಿಗೆ ಹೋಗುವೆನು ಅಂದುಕೊಳ್ಳಬೇಡಿರಿ. There's no time for that, dear friend. ಪ್ರಿಯ ಸ್ನೇಹಿತರೆ, ಅದಕ್ಕಾಗಿ ಸಮಯ ಇನ್ನು ಇಲ್ಲ. God knows everything. ದೇವರಿಗೆ ಎಲ್ಲವೂ ಗೊತ್ತಾಗಿದೆ. Come to Jesus. ಯೇಸುವಿನ ಬಳಿಗೆ ಬನ್ನಿರಿ. Come to this God of justice. ಈ ನ್ಯಾಯವುಳ್ಳ ನ್ಯಾಯಾಧಿಪತಿಯ ಬಳಿಗೆ ಬನ್ನಿರಿ. Don't get into the addiction and end your life miserably. ನಿಮ್ಮ ಎಲ್ಲ ಚಟಗಳಿಗೆ ಬಲಿಯಾಗಿ ನಿಮ್ಮ ಕ್ಷೀಣತೆಯಲ್ಲಿ ಕಳೆದುಕೊಳ್ಳಬೇಡಿರಿ. Even while you are young, come to God. ನೀವು ಯವನಸ್ಥರಾಗಿರುವಾಗಲೇ ದೇವರ ಬಳಿಗೆ ಬನ್ನಿರಿ. Before your youth is gone, come to God. ನಿಮ್ಮ ಯೌವನ ಹೋಗುವುದಕ್ಕಿಂತ ಮುಂಚೆಯೇ ಆತನ ಬಳಿಗೆ ಬನ್ನಿರಿ. Remember you're created even while you are young. ಯವನಸ್ಥರಾಗಿದ್ದಾಗಲೇ ನಿಮ್ಮ ಸೃಷ್ಟಿಕರ್ತನನ್ನು ನೆನಪು ಮಾಡಿಕೊಳ್ಳಿರಿ. God is a fair God. ನಮ್ಮ ದೇವರು ನ್ಯಾಯವುಳ್ಳ ದೇವರು. I've heard people saying this world is unfair. ಅನೇಕ ಜನರು ಈ ಲೋಕ ಹೌದು ಇಲ್ಲಿ ಅನ್ಯಾಯ ಇದೆ ಎಂದು ಹೇಳುವಾಗ, In this world people cheat. ಲೋಕದ ಜನರು ಹೌದು ಮೋಸ ಮಾಡುತ್ತಾರೆ. We can't trust anybody in this ಈ world. ಲೋಕದಲ್ಲಿ ಎಲ್ಲರನ್ನು ನಂಬುವುದಕ್ಕೆ ಆಗುವುದಿಲ್ಲ. But then we can trust our God who is just. ಮತ್ತು ನ್ಯಾಯವುಳ್ಳ ದೇವರ ಮೇಲೆ ನಾವು ನಂಬಿಕೆ ಇಡಬಹುದು. Who loves justice. ಆತನು ನ್ಯಾಯವುಳ್ಳವನಾಗಿ ಪ್ರೀತಿಸುತ್ತಾನೆ. Put your trust, put your dependence only on God. ನಿಮ್ಮ ಆತುಕೊಳ್ಳುವಿಕೆ, ನಿಮ್ಮ ನಂಬಿಕೆ ಆತನ ಮೇಲೆ ಮಾತ್ರ ಇಡಿರಿ. The Bible says in Psalm 58:11, ಸತ್ಯವೇದವೇ ಹೇಳುತ್ತದೆ ಕೀರ್ತನೆ 58:11ರಲ್ಲಿ, Surely there is a reward for the righteous. ನೀತಿವಂತನಿಗೆ ಖಚಿತವಾಗಿ ಅಲ್ಲಿ ಒಂದು ಫಲ ಉಂಟು ಎಂದು ಹೇಳಲ್ಪಟ್ಟಿದೆ. Surely there is a God who judges the earth. ಮತ್ತು ಲೋಕದಲ್ಲಿ ಖಂಡಿತವಾಗಿಯೂ ನ್ಯಾಯಸ್ಥಾಪಕನಾದಂತಹ ದೇವರು ಇದ್ದಾನೆ.
He is a righteous judge. ಮತ್ತು ಆತನು ನೀತಿಯ ನ್ಯಾಯಾಧಿಪತಿಯಾಗಿದ್ದಾನೆ. You may be crying day and night ನೀವು ರಾತ್ರಿ ಹಗಲು ಆತನಿಗೆ ಕೂಗಿಕೊಳ್ಳುತ್ತಿರಬಹುದು. for God to give you justice. ನಿಮಗೆ ದೇವರು ನ್ಯಾಯ ಒದಗಿಸಬೇಕೆಂದು ಕೇಳುತ್ತಿರಬಹುದು. The justice is coming soon. ನಿಮ್ಮ ನ್ಯಾಯ ಬೇಗನೆ ನಿಮಗೆ ಬರುತ್ತಿದೆ. The Lord will answer your prayers too. ನಿಮ್ಮ ಪ್ರಾರ್ಥನೆಗಳು ಕೂಡ ದೇವರು ಉತ್ತರಿಸುವನು. You will also come out of your court cases. ನಿಮ್ಮ ಎಲ್ಲ ನ್ಯಾಯಾಲಯದ ಪ್ರಕರಣಗಳಿಂದ ನೀವು ಹೊರಗೆ ಬರುವಿರಿ. The Lord will bless your future. ಕರ್ತನು ನಿಮ್ಮ ಭವಿಷ್ಯವನ್ನು ಆಶೀರ್ವಾದ ಮಾಡುವರು. You just come to God. ನೀವು ಆತನ ಬಳಿಗೆ ಮಾತ್ರ ಬನ್ನಿರಿ. Come to this righteous judge ಮತ್ತು ಈ ನೀತಿಯ ನ್ಯಾಯಾಧಿಪತಿಯ ಬಳಿಗೆ who ಬನ್ನಿರಿ. judges the whole earth. ಇಡೀ ಲೋಕವನ್ನು ನ್ಯಾಯ ತೀರಿಸುವ ದೇವರ ಬಳಿಗೆ ಬನ್ನಿರಿ. Come to the Creator. ಮತ್ತು ಸೃಷ್ಟಿ ಕರ್ತನ ಬಳಿಗೆ ಬನ್ನಿರಿ. He will create new blessings in your life. ನಿಮ್ಮ ಜೀವಿತದಲ್ಲಿ ನೂತನ ಆಶೀರ್ವಾದಗಳನ್ನು ಆತನು ಸೃಷ್ಟಿ ಮಾಡುವನು. You may be saying these things are impossible, ಮತ್ತು ಈ ವಿಷಯಗಳು ಅಸಾಧ್ಯ ಎಂದು ನೀವು ಹೇಳುತ್ತಿರಬಹುದು. but all things are possible with God. ದೇವರೊಂದಿಗೆ ಎಲ್ಲವೂ ಸಾಧ್ಯವಾಗಿದೆ. The Lord will fight your case. ನಿಮ್ಮ ಪ್ರಕರಣ ದೇವರು ಅದಕ್ಕಾಗಿ ಹೋರಾಡುತ್ತಾರೆ. Jesus is your defender. ಯೇಸುವೇ ನಿಮಗೆ ನ್ಯಾಯಾಧಿಪತಿಯಾಗಿದ್ದಾರೆ. He is your advocate. ಆತನೇ ನಿಮಗೆ ವಕೀಲರಾಗಿದ್ದಾರೆ. He is your judge. ಆತನೇ ನಿಮ್ಮ ನ್ಯಾಯಾಧೀಶನಾಗಿದ್ದಾನೆ. Today he will pronounce a favorable judgment for you. ನಿಮಗೋಸ್ಕರ ಇಂದು ನ್ಯಾಯವುಳ್ಳ ಒಂದು ಘೋಷಣೆಯನ್ನು ಆತನು ಮಾಡುವನು. Do you believe that? ನೀವು ಅದನ್ನು ನಂಬುವೀರಾ? Do you believe that, dear friends? ಪ್ರಿಯ ಸ್ನೇಹಿತರೆ, ನೀವು ಅದನ್ನು ನಂಬುವೀರಾ? A miracle will happen in your life too. ನಿಮ್ಮ ಜೀವಿತದಲ್ಲಿ ಕೂಡ ಅದ್ಭುತ ನಡೆಯಲ್ಪಡುವುದು. Just cry out. ಈಗ ಕೂಗಿರಿ ಮಾತ್ರ. Today in our prayer time miracles are going to happen. ಇಂದು ನಮ್ಮ ಪ್ರಾರ್ಥನಾ ಸಮಯದಲ್ಲಿ ಅದ್ಭುತಗಳು ನಡೆಯಲಿವೆ. Shall we all stand up and cry out to God? ನಾವೆಲ್ಲರೂ ಎದ್ದು ನಿಂತುಕೊಂಡು ಕರ್ತನಿಗೆ ಕೂಗಿಕೊಳ್ಳೋಣವೇ? Keep staring at Jesus. ಯೇಸುವನ್ನೇ ನೋಡುತ್ತಲೇ ಇರಿ. You are such a big God. ನೀನು ಅಂತಹ ದೊಡ್ಡ ದೇವರಾಗಿದ್ದಿ. Come on, declare this to God. ಇದನ್ನು ದೇವರಿಗೆ ಬನ್ನಿರಿ, ಘೋಷಿಸಿರಿ. Cry out. ಕೂಗಿಕೊಳ್ಳಿರಿ, Cry out. ಕೂಗಿಕೊಳ್ಳಿರಿ. Whatever needs you may have, ನಿಮಗೆ ಯಾವ ಅಗತ್ಯತೆಗಳು ಇದ್ದರೂ ಕೂಡ keep everything in the hands of God. ದೇವರ ಹಸ್ತದಲ್ಲಿ ಎಲ್ಲವನ್ನು ಒಪ್ಪಿಸಿಕೊಡಿರಿ. First humble yourself. ಮೊದಲು ನಿಮ್ಮನ್ನಿವೆ ತಗ್ಗಿಸಿಕೊಳ್ಳಿರಿ. Humble ನಿಮ್ಮನ್ನಿವೆ yourself. ತಗ್ಗಿಸಿಕೊಳ್ಳಿರಿ. Do not be proud, ಗರ್ವದಿಂದಿರಬೇಡಿರಿ. saying let me come out later on. ಮತ್ತೆ ನಾನು ಬರುವೆನೆಂದು ಹೇಳಬೇಡಿರಿ. It's not too late, dear friend. ಇನ್ನು ತಡವಾಗಿಲ್ಲ ನನ್ನ ಪ್ರಿಯ ಸ್ನೇಹಿತರೆ. Come to Jesus now. ಈಗಲೇ ಯೇಸುವಿನ ಬಳಿಗೆ ಬನ್ನಿರಿ. Come to Jesus now. ಈಗಲೇ ಯೇಸುವಿನ ಬಳಿಗೆ ಬನ್ನಿರಿ. Those who are listening to me, ಯಾರು ನನಗೆ ಕೇಳುತ್ತಿದ್ದಾರೋ, give your heart to Jesus. ಯೇಸುವಿಗೆ ನಿಮ್ಮ ಹೃದಯ ಕೊಡಿರಿ. Come. ಕೂಗಿರಿ. Jesus calls you. ಯೇಸು ನಿಮ್ಮನ್ನು ಕರೆಯುತ್ತಾರೆ. Jesus calls you. ಯೇಸು ನಿಮ್ಮನ್ನು ಕರೆಯುತ್ತಾರೆ. Come to Jesus as you are. ನೀವು ಹೇಗಿದ್ದೀರೋ ಹಾಗೆಯೇ ಯೇಸುವಿನ ಬಳಿಗೆ ಬನ್ನಿರಿ. Hallelujah. ಹಾಲೆಲೂಯಾ, Hallelujah. ಹಾಲೆಲೂಯಾ. Cry out. ಕೂಗಿಕೊಳ್ಳಿರಿ. Cry out to our forgiving Father. ಆ ಕೊಡುವ ತಂದೆಗೆ ನೀವು ಕೂಗಿಕೊಳ್ಳಿರಿ. Leave your sins here ಇಲ್ಲಿ ನಿಮ್ಮ ಪಾಪಗಳನ್ನು ಬಿಡಿರಿ. and come to Jesus. ಯೇಸುವಿನ ಬಳಿಗೆ ಬನ್ನಿರಿ. Come to Jesus. ಯೇಸುವಿನ ಬಳಿಗೆ ಬನ್ನಿರಿ. Leave the things of the world. ಲೋಕದ ಕಾರ್ಯಗಳನ್ನು ಬಿಟ್ಟು ಬಿಡಿರಿ. Leave your addiction. ನಿಮ್ಮ ಚಟಗಳನ್ನು ಬಿಟ್ಟು ಬಿಡಿರಿ. Leave the things that are haunting your heart. ನಿಮ್ಮ ಹೃದಯದಲ್ಲಿ ಹೊಂಚು ಹಾಕುತ್ತಿರುವ ಕಾರ್ಯಗಳನ್ನು ಬಿಡಿರಿ. Let your weakness leave in Jesus' name. ಅವರ ಎಲ್ಲ ಬಲಹೀನತೆಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ. Let their smoking habit leave. ಅವರ ಧೂಮಪಾನ ಎಲ್ಲ ಆ ಚಟ ಬಿಟ್ಟು ಹೋಗಲಿ. Drinking habit leave. ಮದ್ಯಪಾನದ ಚಟ ಅವರನ್ನು ಬಿಟ್ಟು ಹೋಗಲಿ. Let the addictions leave.
ಎಲ್ಲ ಚಟಗಳು ಅವರನ್ನು ಬಿಟ್ಟು ಹೋಗಲಿ. And let the evil spirits leave in Jesus' name. ಎಲ್ಲ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ತೊಲಗಲಿ. The Lord is delivering you right now. ಈಗಲೇ ದೇವರು ನಿಮ್ಮನ್ನು ಬಿಡುಗಡೆ ಮಾಡುತ್ತಿದ್ದಾರೆ. Praise God. ದೇವರಿಗೆ ವಂದನೆ. Praise God. ದೇವರಿಗೆ ಸ್ತೋತ್ರ. Praise God. ದೇವರಿಗೆ ಸ್ತೋತ್ರ. Heaven is here. ಪರಲೋಕ ಇಲ್ಲಿದೆ. Heaven is here. ಪರಲೋಕ ಇಲ್ಲಿದೆ. Don't think about your past anymore. ಇನ್ನು ಮುಂದೆ ನಿಮ್ಮ ಗತಕಾಲದ ಕುರಿತು ಚಿಂತಿಸಬೇಡಿರಿ. You are a different person now. ಈಗ ನೀವು ವ್ಯತ್ಯಾಸವುಳ್ಳ ವ್ಯಕ್ತಿಯಾಗಿದ್ದೀರಿ. With this confidence will you praise God. ಈ ಭರವಸೆಯೊಂದಿಗೆ ನೀವು ದೇವರಿಗೆ ಸ್ತೋತ್ರ ಮಾಡುವಿರಾ? Thank you, Jesus. ಯೇಸುವೆ ವಂದನೆ. Thank you, Jesus. ಯೇಸುವೆ ವಂದನೆ. Thank you, Jesus. ಯೇಸುವೆ ವಂದನೆ. Everything is becoming new. ಎಲ್ಲವೂ ಹೊಸದಾಗುತ್ತಾ ಇದೆ. Hallelujah. ಹಲ್ಲೆಲೂಯಾ. Hallelujah. ಹಲ್ಲೆಲೂಯಾ. Thank you, Lord. ಕರ್ತನೇ ವಂದನೆ. Thank you, Lord. ಕರ್ತನೇ ವಂದನೆ. The Lord loves every one of you. ನಿಮ್ಮ ಪ್ರತಿಯೊಬ್ಬರನ್ನು ಕರ್ತನು ಪ್ರೀತಿಸುತ್ತಾನೆ. Rejoice. ಆನಂದಿಸಿರಿ. Rejoice. ಆನಂದಿಸಿರಿ. Rejoice. ಆನಂದಿಸಿರಿ. Thank you, Jesus. ಯೇಸುವೆ ವಂದನೆಗಳು. Hallelujah. ಹಲ್ಲೆಲೂಯಾ. Hallelujah. ಹಲ್ಲೆಲೂಯಾ. Your children are going to rejoice over you. ನಿಮ್ಮ ಮಕ್ಕಳು ನಿಮ್ಮ ಕುರಿತು ಆನಂದಿಸುವರು. Your wife is going to be happy over you. ನಿಮ್ಮ ಕುರಿತಾಗಿ ನಿಮ್ಮ ಪತ್ನಿ ಆನಂದಿಸುವಳು. Will you clap your hands and give God all the glory? ನೀವು ಚಪ್ಪಾಳ ತಟ್ಟಿ ದೇವರಿಗೆ ಎಲ್ಲ ಮಹಿಮೆ ಸಲ್ಲಿಸುವಿರಾ? Praise God. ದೇವರಿಗೆ ಸ್ತುತಿಸಿರಿ. Praise God. ದೇವರನ್ನು ವಂದಿಸಿರಿ. All the past sins are leaving you completely. ಹಿಂದಿನ ಎಲ್ಲ ನಿಮ್ಮ ಪಾಪಗಳು ನಿಮ್ಮನ್ನು ಬಿಟ್ಟು ಪೂರ್ಣವಾಗಿ ಹೋಗುತ್ತಿವೆ. Completely. ಪೂರ್ಣವಾಗಿ. Come out of it in Jesus' name. ಯೇಸುವಿನ ನಾಮದಲ್ಲಿ ಅದರಿಂದ ಹೊರಗಡೆ ಬನ್ನಿರಿ. Lord, make them your people, Lord. ಕರ್ತನೇ ನಿನ್ನ ಜನರಾಗಿ ಅವರನ್ನು ಮಾಡು. Make a covenant with your people, Lord. ನಿನ್ನ ಜನರೊಂದಿಗೆ ಕರ್ತನೇ ಒಡಂಬಡಿಕೆ ಮಾಡಿಕೋ. That you are going to be with them forever, Lord. ಕರ್ತನೇ ಯಾವಾಗಲೂ ಅವರೊಂದಿಗೆ ಇರುತ್ತಿ ಎಂದು ಕರ್ತನೆ ಮಾಡಿಕೋ. Jesus is coming along with you. ನಿಮ್ಮ ಜೊತೆಗೆ ಯೇಸು ಬರುತ್ತಿದ್ದಾರೆ. He is coming along with you. ನಿಮ್ಮೊಂದಿಗೆ ಆತನು ಬರುತ್ತಿದ್ದಾನೆ. Come on, rejoice and give God all the glory. ಬನ್ನಿರಿ, ಆನಂದಿಸಿರಿ, ಆತನಿಗೆ ಎಲ್ಲ ಮಹಿಮೆ ಸಲ್ಲಿಸಿರಿ. Thank God. ದೇವರನ್ನು ವಂದಿಸಿರಿ. Thank God. ದೇವರನ್ನು ವಂದಿಸಿರಿ. Some are crying out to God for God to fill you more. ಇನ್ನು ಹೆಚ್ಚಾಗಿ ದೇವರೇ ನನ್ನನ್ನು ತುಂಬು ಎಂದು ಕೆಲವರು ಕೂಗಿಕೊಳ್ಳುತ್ತಿದ್ದೀರಿ. For God to give you all the gifts of the Holy Spirit. ಪವಿತ್ರಾತ್ಮನ ಎಲ್ಲ ವರಗಳು ಕೊಡಬೇಕೆಂದು ಕೂಗುತ್ತಿದ್ದೀರಿ. The Lord is answering your prayer. ನಿಮ್ಮ ಪ್ರಾರ್ಥನೆಗೆ ದೇವರು ಉತ್ತರಿಸುತ್ತಿದ್ದಾನೆ. He is answering your prayers. ಆತನು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುತ್ತಿದ್ದಾನೆ. The Lord listens as soon as you pray. ನೀವು ಪ್ರಾರ್ಥಿಸುವಾಗಲೇ ಆತನು ಬಹಳ ಬೇಗನೆ ನಿಮ್ಮ ಪ್ರಾರ್ಥನೆ ಕೇಳುತ್ತಾನೆ. Thank God. ದೇವರನ್ನು ವಂದಿಸಿರಿ. Your prayers are being answered now. ಈಗಲೇ ನಿಮ್ಮ ಪ್ರಾರ್ಥನೆಗಳು ಉತ್ತರಿಸಲ್ಪಡುತ್ತಿವೆ. Will you clap your hands and thank God? ನಿಮ್ಮ ಚಪ್ಪಾಳೆ ತಟ್ಟಿ ಆತನಿಗೆ ಸ್ತೋತ್ರ ಮಾಡುವಿರಾ? Touch them and heal them, Lord. ಕರ್ತನೇ ಅವರನ್ನು ಮುಟ್ಟಿ ಸ್ವಸ್ಥ ಮಾಡು. Let the cancer cells die in Jesus' name. ಎಲ್ಲ ಕ್ಯಾನ್ಸರ್ ಕಣಗಳು ಯೇಸುವಿನ ನಾಮದಲ್ಲಿ ಸತ್ತು ಹೋಗಲಿ. Tumors, let them be healed. ಎಲ್ಲ ಗಡ್ಡೆಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ. Let the infections be healed. ಎಲ್ಲ ಸ್ವಂಕುಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ. Let the growths disappear. ಎಲ್ಲ ಬೆಳವಣಿಗೆಗಳು ಅವು ಮಾಯವಾಗಿ ಹೋಗಲಿ. Thank you, Jesus. ಯೇಸುವೆ ವಂದನೆಗಳು. The Lord is touching your kidney. ದೇವರು ನಿಮ್ಮ ಮೂತ್ರಪಿಂಡಗಳನ್ನು ಮುಟ್ಟುತ್ತಿದ್ದಾರೆ. Hallelujah. ಹಲ್ಲೆಲೂಯಾ. Hallelujah. ಹಲ್ಲೆಲೂಯಾ. Thank you, Jesus. ಯೇಸುವೆ ವಂದನೆಗಳು. The infections are leaving you. ಎಲ್ಲ ಸ್ವಂಕುಗಳು ನಿಮ್ಮನ್ನು ಬಿಟ್ಟು ಹೋಗುತ್ತಿವೆ. The Lord is touching your gallbladder and healing you. ಮೂತ್ರಕೋಶವನ್ನು ದೇವರು ಮುಟ್ಟಿ ಸ್ವಸ್ಥ ಮಾಡುತ್ತಿದ್ದಾರೆ. We love you, Jesus. ಯೇಸುವೆ ನಿಮ್ಮನ್ನು ಪ್ರೀತಿಸುತ್ತೇವೆ. We love you, Jesus. ಯೇಸುವೆ ನಿಮ್ಮನ್ನು ಪ್ರೀತಿಸುತ್ತೇವೆ. The bones are being healed.
ಎಲುಬುಗಳು ಸ್ವಸ್ಥವಾಗುತ್ತಿವೆ. The pains are being healed. ನೋವುಗಳು ಸ್ವಸ್ಥವಾಗುತ್ತಿವೆ. Then the Lord is touching your head and healing you. ದೇವರು ನಿಮ್ಮ ತಲೆಯನ್ನು ಮುಟ್ಟಿ ಸ್ವಸ್ಥ ಮಾಡುತ್ತಿದ್ದಾರೆ. The neck pains are leaving you. ಕುತ್ತಿಗೆ ನೋವು ನಿಮ್ಮನ್ನು ಬಿಟ್ಟು ಹೋಗುತ್ತಿದೆ. The arthritis are leaving you. ಸಂಧಿವಾತ ನಿಮ್ಮನ್ನು ಬಿಟ್ಟು ಹೋಗುತ್ತಿವೆ. The nervous systems in your bodies are being healed. ನಿಮ್ಮ ದೇಹದಲ್ಲಿರುವ ನರ ವ್ಯವಸ್ಥೆ ಸ್ವಸ್ಥವಾಗುತ್ತಿವೆ. Lord, touch and heal your people, Lord. ಕರ್ತನೇ ನಿನ್ನ ಜನರನ್ನು ಮುಟ್ಟಿ ಅವರನ್ನು ಸ್ವಸ್ಥ ಮಾಡು. Thank you, Lord. ಕರ್ತನೇ ವಂದನೆಗಳು. Try to do whatever you could not do before. ಹಿಂದೆ ನಿಮಗೆ ಏನು ಮಾಡಲು ಆಗುತ್ತಿಲ್ಲವೋ ಈಗ ಮಾಡಲು ಪ್ರಯತ್ನಿಸಿರಿ. Healing miracles are happening all over this place. ಸ್ವಸ್ಥತೆಯ ಅದ್ಭುತಗಳು ಈ ಸ್ಥಳದ ಎಲ್ಲ ಕಡೆಗಳಲ್ಲಿ ನಡೆಯುತ್ತಿವೆ. Thank you, Jesus. ಯೇಸುವೇ ವಂದನೆಗಳು.